ವೆಲ್ಕಮ್ ಟು ತರುಣ್ ವ್ಲಾಗ್ಸ್. ಸೊ ಇವತ್ತು ದಿನಾಂಕ ಬಂದು ಆಯುಧ ಪೂಜೆ ಹಿಂದೊಂದು ದಿನ, ಸಮಯ 8 ಗಂಟೆ. ಸೊ ಇವತ್ತು ಎಲ್ಲಿಗೆ ಪಯಣ ಅಂದರೆ ನಮ್ಮೂರು ಮೈಸೂರು ಕಡೆ ಹೋಗ್ತಿದ್ದೀನಿ. ಯಾಕೆಂದರೆ ಮಾಮೂಲಿ ಆಯುಧ ಪೂಜೆ ದಸರಾ ಅಂದರೆ ಮೈಸೂರು. ಸೊ ಇವಾಗ ಮೈಸೂರು ಕಡೆ ಹೊರಟೆ. ಬೆಳಗ್ಗೆ 6 ಗಂಟೆಗೆ ಹೊರಡ್ತೀನಿ ಅಂತ ಹೇಳಿದೆ ಮನೇಲಿ, ಇವಾಗ ನೋಡಿದ್ರೆ 8 ಗಂಟೆ ಆಗ್ಬಿಟ್ಟಿದೆ. ಸೊ ಆನ್ ದಿ ವೇ ಹೋಗ್ತಾ ಲೋಹಿತ್ ಹತ್ರ ಕ್ಯಾಮ್ರಾ ಇಸ್ಕೋಬೇಕು, ಗೊತ್ತಲ್ಲ, ಕೆ ಅಲಿಮರಿಗಳು. ಸೊ ಅಲ್ಲೋಗಿ ಕ್ಯಾಮ್ರಾ ಇಸ್ಕೊಂಡು ಹಾಗೆ ಬೈಕ್ ರೈಡ್ ಟು ಮೈಸೂರು. ಸೊ ಲೆಟ್ಸ್ ಗೋ. ಚೆನ್ನಾಗಿದ್ಯಾ ಅಕ್ಕ? ಚೆನ್ನಾಗಿದ್ದಾಳ? ಬಾಯ್ ಬಾಯ್. ಒಂದ್ಸಲ ಔಟ್ಫಿಟ್ ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ಬನ್ನಿ ಸರಿ, ಓಕೆ. ಈಗ ಬಿಡದಿಂದ ಹೊರಡುವ ಸಮಯ. ಇಲ್ಲಿಂದ ಕನಕಪುರದಿಂದ ಮೈಸೂರು. ದಯವಿಟ್ಟು ಮೈಸೂರು ಹೈವೇ ಮಾತ್ರ ಹತ್ತಕ್ಕೆ ಹೋಗ್ಬಿಡಿ. ಹೈವೇ ಹತ್ತಿದ್ರು ಸರ್ವಿಸ್ ರೋಡಲ್ಲಿ ಮಾತ್ರ ಹೋಗ್ಬಿಡಿ. ಏನಂತ ಫುಲ್ಲು ಬೆಟ್ಟ, ಸಾಕಾಗಿದೆ ವ್ಯೂ ಮಾತ್ರ. ಆ್ಯಕ್ಚುಲಿ ಮೈಸೂರಿಗೆ ಹೋಗೋರು ಈ ರೂಟ್ ಚೂಸ್ ಮಾಡಿದ್ರೆ ಬೆಸ್ಟು ನನ್ನ ಪ್ರಕಾರ. ಸೂಪರ್ ವ್ಯೂ ಇದೆ. ಬೇಗ ಹೋಗ್ಬೇಕನ್ನೋರು ಮೈಸೂರು ಬೆಂಗಳೂರು ಹೈವೇ ಹತ್ತಿ ಆರಾಮಾಗಿ 20 ಕಿಲೋಮೀಟ್ರ್ ಜಾಸ್ತಿ ಆದರೂ ಪರವಾಗಿಲ್ಲ ಅನ್ನೋರು ಈ ರೋಡ್ ಟ್ರೈ ಮಾಡಿ. ಸೊ ಸೂಪರಾಗಿದೆ. ಈಗ ಕನಕಪುರದಿಂದ ಹೊರಡೋದೆ. ಇಲ್ಲಿಂದ ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ. ಸೊ ಇವಾಗ ಕನಕಪುರದಿಂದ ಹೊರಡೋಣ. ಈಗ ಬನ್ನೂರಿಂದ ಶ್ರೀರಂಗಪಟ್ಟಣಕ್ಕೆ ಹೋಗೋ ರೋಡಲ್ಲಿ ಒಂದು ಸ್ಮಾಲ್ ಬ್ರೇಕ್ ತೊಗೊಂಡಿದ್ದೀನಿ. ಒಳ್ಳೆ ಬಿರಿಯಾನಿ ಮತ್ತು ಕಾಲು ಸೊಪ್ಪು ಎಲ್ಲ ಆಯಿತು. ಯಾಕಂದರೆ ನಾಳಿದ್ದು ಹಬ್ಬ, ಮೈಸೂರಲ್ಲೆಲ್ಲೂ ಸಿಗೋಲ್ಲ, ತಿನ್ನೋಕ್ಕೂ ಆಗೋಲ್ಲ. ಸೊ ಇವಾಗ ಒಂದು ಒಳ್ಳೆ ಬ್ರೇಕು. ಸೊ ಬ್ಲ್ಯಾಕಿಯಲ್ಲಿ ಪಾಪ ಅದನ್ನ 125cc 100 ಕೆಳಗೊಂದು ಇಳಿಸೇ ಇಲ್ಲ, ಫುಲ್ಲು ಹೀಟ್ ಆಗ್ಬಿಟ್ಟೈತೆ. ಸೊ ಇವಾಗ ಒಂದು ಅದಕ್ಕೂ ಬ್ರೇಕು, ನನಗೂ ಬ್ರೇಕು. ಜಾಗ ನೋಡಿ ಹಾಗೆ ಹೇಗಿದೆ, ಸುತ್ತ ಗ್ರೀನರಿ, ಹೊಲ ಗದ್ದೆ, ಸಾಕಾಗೈತೆ ಜಾಗ ಮಾತ್ರ. ಸೊ ಅದಕ್ಕೆ ಆರಾಮಾಗಿ ಮರದ ನೆರಳಲ್ಲಿ ರೆಸ್ಟ್ ತಗೋತಾ ಇದ್ದೀನಿ. ಈಗ ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಮ್ಮ ಪಯಣದ ಕಡೆಗೆ, ಅಂದರೆ ಮ್ಯೂಸಿಯಂ, ಕಾರ್ ಮ್ಯೂಸಿಯಂ ನೋಡೋಕೆ ಹೋಗ್ತಾ ಇದ್ದೀನಿ. ಸೊ ಹಿಂಗೆ ಇಟ್ಕೊಂಡು ಮಾತಾಡ್ತಿರೋದು, ಹೋಗೋ ಬರೋರೆಲ್ಲ ಏನಕ್ಕೆ ಹಿಂಗೆ ಮಾತಾಡ್ತಾನೆ ಅಂತ ನೋಡ್ತಾರೆ. ನಂಗೆ ಒಂಥರ ಆಗ್ತೈತೆ. ಫಸ್ಟ್ ಟೈಮ್ ಈ ಥರ ವ್ಲಾಗೆಲ್ಲ ಮಾಡ್ತಿರೋದು ಆಚೆ. ಸೊ ಒಂಥರ ಆಗ್ತೈತೆ. ಸೊ ಈಗ ನಮ್ಮ ಶ್ರೀರಂಗಪಟ್ಟಣದಲ್ಲಿ ನೆಕ್ಸ್ಟು ಪಯಣದಲ್ಲಿ ನಿನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ಸೊ ಈಗ ಇನ್ಸ್ಟಾ 360 ಕನೆಕ್ಟ್ ಮಾಡ್ತೀನಿ. ಆನ್ ದ ವೇ ಇನ್ಸ್ಟಾ 360 ಶಾರ್ಟ್ಸ್ ಬರುತ್ತೆ. ಹೋಗೋವರೆಲ್ಲ ಏನು ಹಿಂಗೆ ಮಾತಾಡ್ತಾನೆ ಅಂತ ನೋಡ್ಕೊಯ್ತಾರೆ. ಸೊ ರೋಡ್ ಒಂಥರ ಪ್ಲೆಸೆಂಟಾಗಿ ಫುಲ್ಲು ಸುತ್ತಮುತ್ತ ಗ್ರೀನರಿ ಹೊಲ ಇದೆ. ಸೊ ಈಗ ಇನ್ಸ್ಟಾ 360 ಆನ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟು ಪಯಣದಲ್ಲಿ ಸಿಗೋಣ. ಬಾಯ್ ಬಾಯ್. ಗೈಸ್, ಈಗ ಟಾಸ್ಕ್ ಏನಂದರೆ, ಸೊ ರೋಡಲ್ಲಿ ಮೇನ್ ರೋಡಲ್ಲಿ ಹೋಗ್ತಾ ಒಂದು ಬೆಟ್ಟ ನೋಡಿದೆ, ದೂರದಿಂದ ಸಕ್ಕದಾಗಿತ್ತು. ಅದು ಹೆಂಗೆ ಹೋಗ್ಬೇಕು ಅಂತ ಮ್ಯಾಪಲ್ಲಂತೂ ತೋರಿಸಿಲ್ಲ, ಯಾವ ಬೆಟ್ಟ ಅಂತಲೂ ಗೊತ್ತಿಲ್ಲ. ಸೊ ಲೋಕಲ್ಸ್ನ ಕೇಳ್ಕೊಂಡು ಬಂದೆ. ಇನ್ನೊಂದು ಹತ್ತಿರ ಬಂದಿದ್ದೀನಿ ನೋಡಿ, ಅಲ್ಲೊಂದು ಈ ಮರ ಅಡ್ಡ ಆಯಿತು. ಒಂದು ನಿಮಿಷ, ಅಲ್ಲಿ ಕಾಣ್ತೈತಲ್ಲ ಅದೇ ಬೆಟ್ಟ, ದೂರದಿಂದ ಸಕ್ಕದಾಗಿತ್ತು. ಸೊ ಅದು ಹೆಂಗೆ ಹೋಗೋದು ಅಂತ ಲೋಕಲ್ಸ್ನ ಕೇಳ್ಕೊಂಡು ಬಂದಿದ್ದೀನಿ ಇಲ್ಲಿ ತನಕ. ಇದೇ ಒಂದೇ ರೋಡು, ಇನ್ನೊಂದು ಸ್ವಲ್ಪ ದೂರ ಬಂತು. ಸೊ ಅಲ್ಲಿ ಮೇಲೆ ಬಿಟ್ಟರೆ ಸೂಪರಾಗಿರುತ್ತೆ. ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅನ್ಸುತ್ತಿದ್ದು. ಯಾವ ಏರಿಯಾ ಯಾವ ಊರು ಏನೂ ಗೊತ್ತಿಲ್ಲ. ಮೋಸ್ಟ್ಲಿ ಅರ್ಕೆರೆ. ಈ ಬೆಟ್ಟಕ್ಕೆ ಒಂದು 3-4 ಹೆಸ್ರು ಹೇಳಿದ್ರು, ಯಾವುದ್ಯಾವುದೋ ಅಂತ ಸತ್ಯವಾದ ನೆನಪಿಲ್ಲ. ಸೊ ಹತ್ರ ಹೋಗಿ ಏನು ಒರಿಜಿನಲ್ ಹೆಸರು ಎಲ್ಲಿ ಬರೋದು ಅಂತ ಹೇಳ್ತೀನಿ, ಮೇಲೆ ಬಿಟ್ಟರೆ. ಇಲ್ಲ ಅಂದರೆ ಏನಿಲ್ಲ, ಕೆಳಗೆ ನೋಡ್ಕೊಂಡು ವ್ಯೂ ನೋಡ್ಕೊಂಡು ಹೋಗೋದು ಅಷ್ಟೇ. ಇನ್ನೇನು ಹತ್ರ ಬಂದ್ವಿ.
ಅಣ್ಣ ಬೆಟ್ಟಕ್ಕೆ ಹಿಂಗ ಬಿಡ್ತಾರ ಮೇಲೆ ಸುಮ್ಮನೆ ಹೋಗ್ಲಾ ಸರಿ ಕಣ ಫೈನಲ್ಲಿ ಅನ್ಕೊಂಡು ಅದರ ಗಾಡಿ ಮೇಲೆ ಬಿಡ. ಈ ಬೆಟ್ಟಕ್ಕೆ ಯಾವ ಹೆಸರು ಇಲ್ಲ, ಇದು ಫಾರೆಸ್ಟ್ ಏರಿಯಾ ಅಂತೆ. ಅವ್ರನ್ನ ಇವಾಗ ಕೆಳಗೆ ಪರ್ಮಿಷನ್ ಕೇಳಿ ಗಾಡಿ ಹೋಗೋಕ್ಕಾಗಲ್ಲಪ್ಪ, ಬೇಕಾದ್ರೆ ನಡ್ಕೊಂಡು ಹೋಗು ಅಂದರು. ಸುಮ್ಮನೆ ಮೈನ್ ರೋಡಲ್ಲಿ ಹೋಗ್ತಿದೆ, ಅದೊಂಥರ ಸಖತ್ತಾಗಿ ಕಾಣ್ತು. ಹೆಂಗೆ ಲೊಕೇಶನ್ ಹೇಳಿದಂದರೆ ಅದು ಕರಿಘಟ್ಟ ಅಂತೆ. ಸೊ ಕರಿಘಟ್ಟ ಫೇಮಸ್ಸು ಶ್ರೀರಂಗಪಟ್ಟಣದಲ್ಲಿ, ಅದು ಸೂಪರಾಗಿರುತ್ತೆ. ನಾನ್ ವೆಜ್ ತಿಂದಿದ್ದೀನಿ ಅಂತ ಅಲ್ಲಿ ಹೋಗೋಕ್ಕಾಗಲ್ಲ. ಓ ಇದು ಸಖತ್ತಾಗೈತೆ ಬೆಟ್ಟ ಮಾತ್ರ ಟ್ರೆಕ್ಕಿಂಗು. ಇಲ್ಲಿ ಸೊ ಈಗ ಇನ್ಸ್ಟಾ 360 ಆನ್ ಮಾಡ್ಕೊತೀನಿ. ಇದೆಲ್ಲ ಏನೋ ಕೆಲಸ ಮಾಡ್ತಾರೆ, ಫಾರೆಸ್ಟ್ ಏರಿಯಾ ಅಂತ ಇದೆಲ್ಲ.